ಹೊಂಟಿದಿ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ನೆಕ್ಸ್ಟ್ ಬ್ಲಾಗ್. ಎಲ್ಲರೂ ಹೆಂಗಿದ್ದೀರಿ? ಹೋಪ್ ಎಲ್ಲರೂ ಆರಾಮದಿರ್ತ ಅನ್ಕೋತೀನಿ. ಯಾರಾದರೂ ನನ್ನ ಚಾನಲ್ನ ಹೊಸವಾಗಿ ನೋಡ್ತಾ ಇದ್ದರೆ, ನಾನು ತೈವಾನಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಮತ್ತು ನನ್ನ ಚಾನಲ್ನ ಯಾರಾದರೂ ಹೊಸವಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತು ನೋಡ್ರಿ ನಾವು ಎಲ್ಲಿ ಹೊಂಟಿದ್ದೀವಿ ಅಂದ್ರೆ ಹಂಗೆ ಒಂದು ಲಾಂಗ್ ಡ್ರೈವ್, ಒಂದು ಹಿಲ್ ಸ್ಟೇಷನ್ ಐತಿ. ಸೊ ಅಲ್ಲೇ ಹೊಂಟಿದ್ದೀವಿ. ಸೊ ನಿಮಗೂ ತೋರಿಸ್ತೀನಿ ಬರ್ರಿ ಹೆಂಗಿರುತ್ತೆ ಅಂತ. ಇಲ್ಲಿ ನೋಡಿ ಎಷ್ಟು ಚಂದ ಐತಿದೆ. ಬಾಳೆಕಾಯಿ ಗಿಡ ತೋಟ ನೋಡಿದ್ದೆ. ತಗೊಂಡ್ ಬಾ, ಜಂಪ್. ಜಂಪ್ ಮಾಡ. ನೋ ಕಾಫಿ, ನೋ ಕಾಫಿ. ನೋಡ್ರಿ 7-11 ಐತಿ. ಹಂಗೆ ಒಂದು ಕಾಫಿ ತಗೋಕಿಲ್ಲೇ ನಿಲ್ಸಿದ್ವಿ. ಸೊ ನೋಡ್ರಿ ಎಷ್ಟು ಚಂದ ಐತಿ ವ್ಯೂ ಇದೆ. ಇದೇನು ಹನುಮಾನ್ ಗತ್ಲ ಅನ್ಸ್ಕಿತ್ಲ. ಇದು ಹೂವಾಲಿನ ಕಡೆ ಏಟ್ಲ ಆ ಥರ ಅನ್ಸ್ಕಿತ್ಲ. ಸ್ವಲ್ಪ ಹಿಂಗೊಂದು ಬರ್ತಿತ್ಲ ಅಲ್ಲಿ. ಸೇಮ್ ಇದೇ ಥರ ಒಂದು ಬರ್ತಿತ್ಲ ಅಲ್ಲಿ, ಅದಿಲ್ಲ ಹಿಂಗೆ. ಅಯ್ಯೋ ಇಲ್ಲೇನು ಕಾಣವಲ್ತ. ಡಾಗಿ ಡಾಗಿ. ಓ ಇಲ್ಲಿಂದ್ರೆ ಜಾಸ್ತಿ ಆಯ್ತಲ್ಲ ಒಂದು ಸ್ವಲ್ಪ ಎಲ್ಲ. ಈ ಕಡೆ ನೋಡಂತ ಫುಲ್ ವೈಟ್ ಆಗಿಬಿಟ್ಟೈತಿ. ಹಾಂ, ಫುಲ್ ಹಂಗೆ ಹಿಂಗೆ ಸ್ನೇಕ್ ಇರ್ಲಿ. ನಾವು ಒಬ್ಬರು ಹೊಂಟಿದ್ದೆ ಅನ್ಸುತ್ತೆ, ಯಾರು ಕಾಣವರಲ್ಲ. ಬೈಕ್ ಎತ್ಕೊಂಡಿದ್ದೆ. ನಾವು ಕರ್ಕೊಂಡು ಹೊಂಟಿದ್ದೇವೆ ಹಂಗಾರ ಅನ್ಸುತ್ತೆ ಅಲ್ಲ. ಲೈಟ್ ಎಲ್ಲಿ ಹಚ್ಚಿದ್ರಿ ನೀವು? ಕಾಣವಲ್ತಲ್ಲ. ಎಷ್ಟು 0 ಐತಿ? 0 ಇಲ್ಲ. ಓ ಮ್ಯಾಲೆ ಹೋಗುದ. ಇವ್ ಸೈಡ್ ಇದು ನೋಡ್ರ ಜಪಾನ್ ಒಳಗೆ ಇದ್ದಿಲ್ಲ ಆ ಥರ ಅನ್ಸ್ಕಿದ್ಲ ಗಿಡಗಳು. ನಾವು ಆ ಥರ ಲೈಟ್ ಹಚ್ತೇವೆ, ನಮ್ದೇನು ಕಾಣವಲ್ತ ನಮ್ಗೆ. ಹೊರ ನಿಂತು ನೋಡಿ ಸಂಗೀತ ಕಾಣಿಸುತ್ತೆ. ಕರೆಕ್ಟ್ ಅಲ್ಲ. ಇನ್ನೂ ಭಾಳ ಹೊತ್ತೈತೆ ಅದ್ರ, ಇನ್ನೂ 15 ನಿಮಿಷ ಐತಂದ್ರ. ಅಲ್ಲಿ ಜಾಗನೂ ಇಲ್ಲ ನಿಂದ್ರಾಕ. ಅಲ್ಲಿ ನಾವು ಬ್ಯಾಗ್ ಹೋಗ್ಬೇಕು ನಾವು. ಅಷ್ಟಾಗಿ ಜೋರು ಬರಕತ್ತಾರ ಅವ್ರು. ನೋಡ್ರಿ ಒಂದು ಪ್ಲೇಸಿಗೆ ಬಂದಿವಿ, ಆದ್ರೆ ಎಲ್ಲ ಫುಲ್ ಏನು ಕಾಣವಲ್ತು. ಫುಲ್ ಫಾಗ್ ಐತೆಲ್ಲ, ವೈಟ್. ರೇಯಾಂಶ್ ಬಂದ್ ನೋಡ. ಅವ್ನು ತಗೋರಿ. Let's go. ಗಾಡಿ ನೋಡು ಹೋಗಂಗಿಲ್ಲ ಮುಂದೆ. ನೋ ಅಂತ ಯಾಕ ರೇಂಜ್ ಹೋಗೋಣ ಮುಂದೆ. ಲೆಟ್ಸ್ ಗೋ. ಅವ್ ನೋ ಅಂತ ಡೇಂಜರ್ ಅದ. ಬಾ ಹೋಗೋಣ ಬಾ. ಒಬ್ಬರೇ ಅನ್ಸ್ತಾನೆ ಇವನ. It is danger, Amma. What do you think? Amma, ಡೇಂಜರ್. ಹೋಗೋಣ ಬಾ ಮುಂದೆ. ರೇಂಜ್ ಕಾರ್ ಹೆಂಗ್ ಮಾಡಕೈತಿ? ರೇಂಜ್ ತೋರ್ಸು. ಅವ್ರ ಕಾರ್ ಲೈಟ್ ಇದು ಮಾಡೋದಿಲ್ಲ, ಹಂಗೆ ಮಾಡ್ಕೊಂಡು ನಿಂತ್ಬಿಟ್ಟನ ಇಲ್ಲಿ. ರೇಂಜ್ ಕಾರ್ ಹೆಂಗ್ ಮಾಡಕೈತಿ? ಹಾಂ, ರೇಂಜ್ ಅಲ್ಲಿ ಹೋಗುಣ ಬಾ. ಏನದ ಪಪ್ಪ ಕಾರ್ ಎಲ್ಲೈತಿ?
Hmm? Yeah. Buka. He's a ghost. Get up. Let's go. Let's go. There is a ghost. There is a ghost. ಯಾರು ಬೇಬಿ? Baby car. Who is baby? Who is baby? Baby car. Baby car. Nina baby. Baby. Baby car. Yaar baby? Buka. ಅಮ್ಮ ಎಲ್ಕೊಂಡದ? Ali, quickly. Ali, quickly. ಬಾಯ್ ಬಾಯ್. Quickly. ಓಕೆ. ಪೇ ಮಾಡೋದಿದ್ದ? ರೇಂಜ್ ಬಂತು. ಇಲ್ಲ ಅಡ್ಡ ಬರೋದು ಇದನ್ನ ಚಲೋ ಇತ್ಲ, ಇನ್ನು ಮಾರ್ಕೆಟ್ ತರ ಇತ್ಲಲ್ಲಿ. ಅದನ್ನ ಶಂಭು ಎಲ್ಲೈತಿ? Oh, this is Chamba. ಕನ್ನಡ ಹೇಳ. ಇದು ಶಂಭೋ. This is Chamba. ನಾ ಯಾರ? Papa. ಈಕೆ ಯಾರ? Amma. ಆಕೆ ಹಿಂದೆ ಅದಾಳ ಆಕೆ ಯಾರ? Here. ಆಕೆ ಹಿಂದೆ The white team. ಈಕೆ ಯಾರ? Haka. ಅಕ್ಕ ರೇಂಜ್ ನೀಲೇಕೊಂಡ ವೇಟ್ ಮಾಡೋ. Papa. ವ್ಯೂ ಪಾಯಿಂಟ್ ಮಸ್ತ್ ಐತಿ, ಇಲ್ಲಿ ಹೊಂಟಿದೀವಿ. ಬಿದರ್ ಅನ್ಸತ್ತಿವಲ್ಲ, ಬಿದರ್ ಬಾಂಬು. ಬಾ Okay, let's go. ಇಲ್ಲಿ ನೋಡ್ರಿ ಉದ್ಬತ್ತಿ ಸ್ಟಿಕ್ ಎಷ್ಟು ದೊಡ್ಡ ಇರ್ತಾವ, ಸಣ್ಣ ಭೀ ಇರ್ತಾವು. ಇಲ್ಲಿ ಹಂಗ ಒಂದು ಸ್ಮಾಲ್ ಟೆಂಪಲ್ ಐತಿ. ಇನ್ನು ನಮ್ಮ ಇಂಡಿಯಾದಾಗ ನೀರು ಕಾಸಕ್ಕೆ ಇರ್ತಾವಲ್ಲ ಈ ಥರ, ಆ ಥರದ ಇದು. ಹಾಂ, ಚಂದ ಐತ್ಲಾ, ಮಸ್ತ್. ಇಲ್ಲಿ ನೋಡ್ರಿ ಮೌಂಟೇನ್ ವ್ಯೂ ಎಷ್ಟು ಚಂದ ಐತಿ. ಅದ್ರ ಅಷ್ಟು ಕ್ಲಿಯರ್ ಇಲ್ಲ, ಸ್ವಲ್ಪ ಫಾಗ್ ಐತೆ ಅದಕ್ಕೆ. ಹಾಂ, ಇದ ಪ್ಲೇಸ್ ಅಲ್ಲ ನೋಡಿದ್ವಿ ನಾವು. How they? Yeah. It's so nice. Yeah. I think someone's living down there. ಅಲ್ಲಿ ನೋಡಿ ಹೆಂಗೆ ಅಲ್ಲೇ ಟರ್ನ್ ಹಾಕಿತ್ತದ, ರೌಂಡ್ ಹಾಕೈತಿ. No. Danger. ಓ, ಇದೇನು ಹೋಟೆಲ್ ಏನೇನು? ಮಾಡಿ ಬರಕೈತೆ ಸ್ವಲ್ಪ. ಮಳೆ ಜೋರಾಯ್ತಲ್ಲ. ಇವ್ರು ನೋಡ್ರಿ ಎಲ್ಲ ಬೈಕರ್ಸ್ ಹೊಂಟಿದ್ದಾರೆ. ಇಲ್ಲಿ ಇವಾಗ ಬಿಸಿ ಬಿಸಿ ಕಾರ್ನ್ ಇದಾವ, ಆಮೇಲೆ ಶೇಂಗಾನು ಇದಾವು. ಸೊ ಎರಡದಾಗೂ ಅನ್ಸತ್ತಲ್ಲ, ಇದು ಎರಡು, ಆಮೇಲೆ ಶೇಂಗಾ ಒಂದು ಸ್ವಲ್ಪ ತಗೋರಿ. ಓಪನ್ ಮಾಡ್ರಿ ಅದು. ನೀನು ನೈಟ್ ಮಾರ್ಕೆಟ್ನಾಗ ಇದ್ವಲ್ಲ ಇವ ಶೇಂಗಾ ನೋಡಿದ್ವಿ. $600 ಗ್ರಾಮಿಗೆ $50, $50. ಇಲ್ಲಲ್ಲಿ 100. ಓ, 50 ಕೊಡೋದ್ರಿಂದ ಅಷ್ಟೇ. ಹಾಂ ಸಾಕಷ್ಟೇ. ಇಲ್ಲೆಲ್ಲ ಕ್ಯಾಬೇಜ್ ನೀವು ಎಷ್ಟು ದೊಡ್ಡ ದೊಡ್ಡದು. ಇದು ನೋಡ್ರಿ ಬಟಾಣಿ, ಆದರೆ ಇವರು ಇದ್ರ ಬೀಜನ ಇದು ಮಾಡಂಗಿಲ್ಲ, ಫುಲ್ ಸ್ಮಾಲ್ ಇದ್ದಾಗ ಹಿಂಗೆ ತಿಂತಾರೆ ಅವ್ರು.
Hold it. Hey, ಹೆಂಗಿತ್ತು ಕಾರ್ನರ್? ಕಾರ್ನರ್ ಹೆಂಗಿತ್ತು? ಯಮ್ಮಿ? ಶೇಂಗಾ ಇದಾವ ಚಲೋ ಒಂದೊಂದು. ಬಿಸಿ ಬಿಸಿ ಚಲೋ ಅನ್ಸುತ್ತೆ. Okay, yeah. ನೋಡ್ರಿ ಎಷ್ಟು ಚಂದ ಐತಲ್ಲ ವ್ಯೂ. ಇಲ್ಲಿ 2 ದಿವಸದಿಂದನ ಸ್ನೋ ಬಿದ್ದಿತ್ತು, ವೀಕ್ ಡೇ ಒಳಗೆ ಬಿದ್ದಿತ್ತು. ಆದ್ರೆ ನಮ್ಗೆ ಅವಾಗ ಬರೋಕ್ಕಾಗಲಿಲ್ಲ. ತನ್ವಿ ಅಲ್ಲಿ ಗಿಡದ ಮೇಲೆ ಇದ್ದಂಗೆ ಐತೆ ನೋಡಿ ಸ್ನೋ ಸ್ವಲ್ಪ. ಅದು ನೋಡೋದು ಏನು ಗಿಡದ ಮೇಲೆ ಇದೆ ವೈಟ್ ವೈಟ್. There's snow. ಸ್ನೋ ಅಂದ್ರೆ ಇದು ಅದು ಐಸ್ ಆಗಿರ್ತೈತಲ್ಲ ಅದು. No, it is snow. It sometimes stays on there. ಹೋಯ್ತು ಅದು. Bye, bye, bye. ಬಾ. ಇಲ್ಲಿ ನೋಡಿ ಮಸ್ತ್ ಐತಲ್ಲ ವ್ಯೂ, ಎಷ್ಟು ಚಂದ ಅನ್ಸೋದು. ಇಲ್ಲಿ ನೋಡ್ರಿ ಬೈಕ್ಗಳೆಲ್ಲ ಅಷ್ಟೇ ಹೋಗ್ತಾವ ಅನ್ಸತ್ತೆ. ಇಲ್ಲಿ 1 ವೇ ಐತಿ. ಕಾರು ಬಂತಲ್ಲ, ಅದರ 1 ವೇ ಐತೆ ಅಷ್ಟೇ. ಇಲ್ಲಿ ಪೊಲೀಸ್ ಸ್ಟೇಷನ್ ಐತೆ ನೋಡ್ರಿ. ಇದು ಸ್ಮಾಲ್ ಐತಿದ ಪೊಲೀಸ್ ಸ್ಟೇಷನ್. ವೆಜ್ ಅವ ಬಜ್ಜಿ ಗತ್ಲೆ ಅನ್ಸಕ್ಕಲ್ಲ. ಇದು ಒಂದು ತಗೋರಿ, ಅಷ್ಟು ಒಂದೇ ತಗೋರಿ. ಓಕೆ ಈಗ ಕೊರಿಯನ್ ಒಂದು ಇದ್ದಂಗೆ ಅನ್ಸೋದು. ಬಜ್ಜಿ ಗತ್ಲೆ ಅನ್ಸಕತ್ತೆ ನೋಡ್ರಿ. ವೆಜ್ ಇದಾವ ಅನ್ಸತ್ತೆ ಅವ್ರಿಗೆಲ್ಲ. ಯಸ್ ಯಸ್ ಇವರಷ್ಟು ಒಂದೊಂದು ಸ್ಮಾಲ್ ಶಾಪ್ಗಳು ಇಟ್ಕೊಂಡು ಕೂತಿರ್ತಾರಲ್ಲ. 哦，谢谢。你长得更好。你是在台湾念书吗？台湾7 years 7年啊，6年， 6年在了。 6年。哦，厉害。哪里？哪一国？深圳。我说你来自哪一国？哦，印度。印度啊。对。今天去哪里？你们要去哪里玩？啊，哪里？这里。这里走一走。天气有 hot spring。嗨，你知道 hot spring？ I know。 Yeah。Snow snow。斯巴库斯。Snow。 Snow。 Yeah。今天没有。 No。昨前几天才有。ನೋ ಇಲ್ಲಿ ಬಿದ್ದಿತ್ತಲ್ಲ. 景台。 3 days back snow here. 是说有前几天。应该前几天的礼拜二。谢谢。 Okay. Okay. Let's go. Hot. Okay. Wait. Hot. Hot. Yummy. Sit down. Let's go. ಇದು ನೋಡ್ರಿ ಅದಲ್ಲಿ ತಗೊಂಡ್ವಿ ವೆಜಿಟೇರಿಯನ್ದು. ಎಲ್ಲ ವೆಜಿಟೇಬಲ್ ಎಲ್ಲ ಯಾವುದೋ ಒಂದು 4 ಮಿಕ್ಸ್ ಮಾಡಿ ಡೀಪ್ ಫ್ರೈ ಮಾಡಿದ್ದು ಮಸ್ತ್ ಇದ್ದಾರೆ. ಅದು ಬಟ್ ಅದು ಸ್ವೀಟ್ ಇದೆ, ಏನು ಖಾರದಿಲ್ಲ. ಮಸ್ತ್ ಐತಿದ. ಸ್ವೀಟ್ ಪೊಟ್ಯಾಟೊ, ಪಂಪ್ಕಿನ್ ಎಲ್ಲ ಏನೇನು ಹಾಕಿದ್ದಾರೆ. ಆಮೇಲೆ ಕ್ರಿಸ್ಪಿನೂ ಐತಿ, ಭಾರಿ ಮಸ್ತ್ ಐತಿ. ವಾವ್, ಎಷ್ಟು ಮತ್ತೆ ಕಾಣ್ತಿತ್ತು ಅಲ್ಲಿ. ಎಲ್ಲನೂ ಒಂದೊಂದು ವ್ಯೂ ಪಾಯಿಂಟ್ ಮಾಡಿಬಿಟ್ಟಿದ್ದಾರೆ ಅವ್ರು ನೋಡಕ್ಕೆ.
ಡ್ರೈವ್ ಒಂಥರ ಎಷ್ಟು ಚಲೋ ಐತ್ಲ ನೋಡಕ್ಕೆ ಹಿಂಗೆ. ಇಲ್ಲಿ ಒಂದು ವ್ಯೂ ಪಾಯಿಂಟ್ ಐತೆ ಅನ್ಸತ್ತಲ್ಲ ನೋಡಕ್ಕೆ ಮಸ್ತ್ ಐತೆ ನೋಡಿದ್ದು. ಇನ್ನು ಮಗ್ಗಿ ಆಗಿದೆ ಅನ್ಸತ್ಲ ಅವ. ಇವರು ನೋಡ್ರಿ ಯಾವುದೇ ಒಂದು ಪ್ಲೇಸಿಗೆ ಹೋಗ್ಬೇಕಂದ್ರೆ ಆನ್ ದ ವೇ ಹಂಗೆ ಒಂದೊಂದೊಂದೊಂದು ಸ್ಪಾಟ್ ಮಾಡಿರ್ತಾರೆ. ಸೊ ಲೈಕ್ ವ್ಯೂ ಪಾಯಿಂಟ್ ಆ ಥರ ಎಲ್ಲ. ಸೊ ನೋಡ್ರಿ ಎಷ್ಟು ಚಂದ ಐತಿ ಇಲ್ಲಿ. ಇಲ್ಲಿ ಆಲ್ರೆಡಿ ಹೂ ನೋಡಿ ಆಗಿದಾವ, ಮಸ್ತ್ ಕಾಣತೈತಿ ನೋಡಕ್ಕೆ. ಒಂದು ವ್ಯೂ ಮಸ್ತ್ ಅನಿಸ್ತದೆ. ಇವ ಏನು ತನ್ವಿ? Yes, cocoon. ಅದ್ರೊಳಗೆ ಏನಿರ್ತಾವ? Butterflies. ಹಾಂ, ಆಮೇಲೆ ಆಗ್ತಾವೇನವ? Yes. ಓ ಎಷ್ಟು ಅಂದಾವ ನೋಡಿ ಅವೆಲ್ಲ. I found 2 moving ones. ಇಲ್ಲಿ ನೋಡ್ರಿ ಎಷ್ಟು ಬಹು ಇದಾವೆ ನೋಡ್ರಿ. Mama, I found 2 moving ones. ಏನು ತನ್ವಿ? Maybe moth. ಹಾಂ Chrysalis. ಹಾಂ, ರೇಂಜ್ ಬಟರ್ಫ್ಲೈ ಇದಾವೆ They ನೋಡಿ. turn into butterflies or moth. ನೋಡಿ ಎಷ್ಟು ಚಂದ ಇದಾವಲ್ಲ. Yeah. ಇಲ್ಲೆಲ್ಲ ಫುಲ್ ಆಗಿದಾವ ನೋಡು. Look at this one. ಎಲ್ಲ ಹೆಂಗೆ ಕುದ್ದಾವ ನೋಡ್ರಿ ರೇಂಜು. ರೇಂಜ್ ನೋಡಿ ಇಲ್ಲಿ ಬಹು ಏತನ ಬಟರ್ಫ್ಲೈ ಅನ್ಸುತ್ತೆ ನೋಡಿ. ಇಲ್ಲಿ ಒಂದು ಸ್ವಲ್ಪ ಏನೋ ಕಾಣ್ಕಿದ್ದದ್ರದ್ದು. ಏನೋ ಏನಾಗ್ತಾವೇನೋ. ಎಲ್ಲೈತಿ ತೋರ್ಸ್ಬಾ. Look at this. This is a buffet. ತೋರ್ಸು ಎಲ್ಲೈತಿ Buffet. ಬಲ್ ತೋರ್ಸ್ಬಾ. ಎಲ್ಲಿ ತೋರ್ಸು. ಕೈ ಹಚ್ಚಂಗಿಲ್ಲ ಅವ. ತೋರ್ಸ್ಬಾ ತೋರ್ಸ್ಬಾ. ಇವರೆಲ್ಲ ನೋಡ್ರಿ ಕ್ಯಾಮ್ರಾ ಎಲ್ಲ ತಗೊಂಡು ಇಲ್ಲಿ ಬರ್ಡ್ ಎಲ್ಲ ಬರ್ತಾವಂತ, ಅದನ್ನ ಕ್ಯಾಪ್ಚರ್ ಮಾಡಕ್ಕೆ ಫುಲ್ ಸೆಡ್ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ರಿ ಒಂದು ಸ್ಮಾಲ್ ವಾಟರ್ ಐತಲ್ಲ, ಅಲ್ಲಿ ಬರ್ಡ್ ಬರ್ತಾವಂತ. ಸೊ ಅದಕ್ಕೆ ಇವರೆಲ್ಲರೂ ರೆಡಿಯಾಗಿ ವೇಟ್ ಮಾಡಕತ್ತಾರ ಬರ್ಡ್ ಬರಕ್ಕೆ. ಇಲ್ಲಿ ನೋಡ್ರಿ ಅವರೆಲ್ಲ ಕ್ಯಾಮ್ರಾ ಸೆಟ್ ಮಾಡ್ಕೊಂಡು ಕೂತ್ಬಿಟ್ಟಿದಾರ, ಬರ್ಡ್ಗೆ ವೇಟ್ ಮಾಡಕತ್ತಾರ. ಅವರೆಲ್ಲ ಫುಲ್ ಪ್ರೊಫೆಷ್ನಲ್ ಕ್ಯಾಮ್ರಾ ಇದಾವು. ತೋರಿಸಿದ್ರು ಅವ್ರು ನಮ್ಗೆ, ಆಲ್ರೆಡಿ ಬಂದಿದ್ದು ಅನ್ಸುತ್ತೆ ಒಂದು ಸ್ವಲ್ಪಲ್ಲ. ಬರ್ಡ್ಗಳಲ್ಲಿ ಬಾತ್ ಮಾಡಕ್ಕೆ ಜಾಕ ಮಾಡಕ್ಕೆ ಬರ್ತಾವಂತ. ಫೋಟೋಗ್ರಾಫರ್ ಎಷ್ಟು ಡೆಡಿಕೇಟ್ ಇರ್ತಾರ, ಫುಲ್ ವೇಟ್ ಮಾಡಕತ್ತಾರ ಅವು ಬರಾಕ. ಫುಲ್ ಅವ್ರು ಎಷ್ಟು ಡೆಡಿಕೇಟ್ ಆಗಿ ವೇಟ್ ಮಾಡತ್ತಾರಲ್ಲ. ಪಾಪ ನಾವು ಬಂದು ಡಿಸ್ಟರ್ಬ್ ಮಾಡಿದ್ವಿ ಅನ್ಸುತ್ತೆ. ಸೈಲೆಂಟ್ ಬೇಕು ಅವ್ರಿಗೆ. ಶಂಭು ಹಾಕವೇನ? ಶಂಭೋಗ ಹಾಕವ. ಮೇಲೆ ಲ್ಯಾಂಡ್ ಸ್ಲೈಡ್ ಏನದೇನು. ಇಲ್ಲಿ ನೋಡ್ರಿ ಒಂದು ಪ್ಲೇಸ್ ಐತಿ, ಮಸ್ತ್ ನೋಡಕ್ಕೆ ಬಂದಿದ್ವಿ. ವ್ಯೂ ಪಾಯಿಂಟ್ ಥರ ಅದ. ಆದರೆ ಇಲ್ಲಿ ರೇಯಾಂಶ್ನು ಮುಕ್ಕೊಂಡಾನ, ತನ್ವಿನೂ ಮುಕ್ಕೊಂಡಾಳ. ಸೊ ಇನ್ನು ನಾವು ಅಷ್ಟೇ ನೋಡ್ತೀವಿ. ಸೊ ನೋಡಿ ಆಮೇಲೆ ಹೋಗ್ಬೇಕು, ಮತ್ತು ಲೇಟ್ ಆಗುತ್ತೆ. ಅವರಿಬ್ರು ಮುಕ್ಕೊಂಡಾರ. ಸೊ ಇಲ್ಲೇ ಕಾರೊಳಗೆ ಇರ್ತಾರೆ ಅವ್ರು. ಇಲ್ಲಿ ನೋಡ್ರಿ ಎಷ್ಟು ಚಂದ ಐತಿ ಪ್ಲೇಸ. ಸೊ ಇಲ್ಲಿ ಕ್ಯಾಂಪಿಂಗೇನು ಮಾಡ್ತಾರೆ ಇಲ್ಲೇ ಬಂದ ಕಾರೊಳಗೆ. ಸೊ ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ ವ್ಯೂ. ಮಸ್ತ್ ಐತಲ್ಲ. ಅಲ್ಲೇನೋ ಲ್ಯಾಂಡ್ ಸ್ಲೈಡ್ ಥರ ಏನೋ ಆಗೈತಿ. ಫುಲ್ ಒಂಥರ ಮಸ್ತ್ ಅನ್ಸತ್ತಿದ್ದದು. ಇದು ಹಾಟ್ ಸ್ಪ್ರಿಂಗ್. ಹಾಟ್ ಸ್ಪ್ರಿಂಗ್ ಇದೆ, ಕೆಳಗೆ ಹೋಗ್ಬೋದು. ಇಲ್ಲಿ ನೋಡ್ರಿ ಎಷ್ಟು ಚಂದ ನೀರು ಹರಿದು ಬರಕೈತಿ.
ವಾಟರ್ ಸೌಂಡ್ ನ್ಯಾಚುರಲ್ ಆಗಿದ್ದು ಎಷ್ಟು ಚಂದ ಅನ್ಸಿಕೋದು. ಇಲ್ಲಿ ಬ್ರಿಡ್ಜ್ ಐತಿ ಮತ್ತು ಈ ಸೈಡ್ ಮತ್ತು ನೀರು. ಅಲ್ಲಿ ಕೆಳಗೂ ಹೋಗ್ಬೋದು. ಕಾಶ್ಮೀರ ಕಡೆನೂ ಹಿಂಗೆ ಹೋದಾಗ ಹಿಂಗೆ ಐತಲ್ಲ ಒಂದು ನೀರು ಹರಿತಿರ್ತೈತಲ್ಲ ಸಣ್ಣ ಹಿಂಗೆ ಫ್ರೆಶ್ ನೀರು. ಹಾಂ ಹಾಂ ಬಟ್ ವಾಟರ್ ಇಷ್ಟು ಕಡಿಮೆ ಇದಾವಲ್ಲ, ಮಳೆ ಹೆಚ್ಚಾದ್ರೆ ಹೆಚ್ಚು ಬರ್ತಾವೇನ ತುಂಬ್ತೈತೆ ಅಂದಿದ್ದಲ್ಲ. ಈ ಕಡೆ ಎಲ್ಲೋ ಐತನ್ ಕ್ಯಾಂಪಿಂಗ್. ಇವರೆಲ್ಲ ಫುಲ್ ಸೆಟಪ್ ತೊಗೊಂಡು ಹೊಂಟಿದ್ದಾರೆ ನೋಡಿ ಕ್ಯಾಂಪಿಂಗಿಗೆ. ಅಲ್ಲಿ ಬೇಗ ಬೇಗ ಬರ್ರಿ, ಜಸ್ಟ್ ನೋಡಿ ಹೋಗೋಣ. ಕೆಳಗೆ ಹೊಂಟಿದ್ದೇವೆ ಈಗ. ಓ ಸ್ಲಿಪ್ರಿ ಅದರ. ವಾವ್ ಎಷ್ಟು ಚಂದೈತೆ. ನೀವು ಒಂದ್ಸಲ ಇವ್ರಿಗೂ ಹೋಗಿರ್ಲಿಲ್ಲ ಗೊತ್ತೇ, ಪವನ ನೀವು ಎಲ್ಲ ಹೂವಾಲಿಂಗ್ ಏನೋ ಹಿಂಗೆ ಕಲ್ ಮೇಲೆ ತಕೊಂಡಿದಿರಲ್ಲ ಅಲ್ಲ, ಆ ಬ್ರಿಡ್ಜಿಂದ ಹಿಂಗೆ ಇಳ್ಕೊಂಡು ಕೆಳಗೆ ಬಂದ್ವಿ ನೋಡಿ ನಾವು. ಎಷ್ಟು ಚಂದ ಐತಿ. ಇಲ್ಲಿ ಎರಡು ಕಡೆಯಿಂದ ನೀರು ಬಂದು ಒಂದು ಕಡೆ ಹೊಂಟಿದಾವ. ಸೊ ಇದು ಈ ಕಡೆಯಿಂದ ಬರತೈತಿ, ಇಲ್ಲಿ ಮತ್ತೊಂದ. ಹಾಂ ಕೂಡಲ ಸಂಗಮ. ಕೂಡಲ ಸಂಗಮ ಒಳಗೆ 4 ಇದಾವೇನು 5 ಕೊಡ್ತಾವ. ಭಾರಿ ಮಸ್ತ್ ಅನ್ಸ. ಇಲ್ಲಿ ನೋಡ್ರಿ ಇದು ನೀರು ಈ ಕಡೆಯಿಂದ ಬರತೈತಿ, ಮತ್ತೊಂದು ನೀರು ಇದು ಈ ಕಡೆಯಿಂದ ಬರತೈತಿ. ಸೊ ಎಲ್ಲ ಸೇರಿ ಈ ಕಡೆ ಹೊಂಟಿದ್ದಾವ. ಸೊ ಈಗ ಒಂದು ಸ್ವಲ್ಪ ಕೆಳಗೆ ಹೋಗಿ ನೀರನ್ನ ಟಚ್ ಮಾಡಿ ಬರೋಣ ಬರ್ರಿ ನೋಡೋಣ. ವಾವ್ ಎಷ್ಟು ಚಂದ ಐತಲ್ಲ, ತಂಪಿದಾವು. ಎಷ್ಟು ಚಂದ ಐತಿ. ನ್ಯಾಚುರಲ್ ಸೌಂಡ್ ಕೇಳೋದ ಒಂಥರ ಖುಷಿ, ಮಸ್ತ್ ಮಜಾ ಬರ್ತೈತಿ. ಅಯ್ಯೋ ನಡಿ. ಈಗ ಹೋಗಬೇಕು ಮನೆಗೆ. ಮತ್ತು ಆಲ್ರೆಡಿ 4 ಗಂಟೆ ಆಯ್ತಾ, ಇನ್ನು ಹೋಗೋಕ್ಕೆ ಇನ್ನು 2 ತಾಸು ಬೇಕು. ಸೊ ಅದಕ್ಕೆ ಮಸ್ತ್ ಅನಿಸ್ತಲ್ಲ. ನಿಮ್ಗೆ ಹೆಂಗೆ ಅನಿಸ್ತ್ರಿ? ಭಾರಿ ಮಸ್ತ್ ಇದ್ದಿದೆ. ಅಷ್ಟೇನು ಕೋಲ್ಡ್ ಇಲ್ಲ, ಸ್ವಲ್ಪ ಕೂಲ್ ಐತೆ ಅದ್ರ ಅಷ್ಟೇ. ಬಟ್ ಓಕೆ. ತನ್ವಿನ ಮಕ್ಕೊಂದಳು. ಯಾವ್ಯಾವ ಪಾಯಿಂಟ್ಸ್ ಇರ್ತಾವಲ್ಲ, ವ್ಯೂ ಪಾಯಿಂಟ್ ಆ ಥರ ಎಲ್ಲ. ಸೊ ಹಿಂಗೆಲ್ಲ ಒಂದು ಟಾಯ್ಲೆಟ್ಸ್ ಎಲ್ಲ ಮಾಡಿರ್ತಾರೆ. ಸೊ ರೆಸ್ಟ್ ರೂಮ್. ಸೊ ನೋಡ್ರಿ ಎಷ್ಟು ಚಂದ ಐತಿ ವ್ಯೂ. ಸೊ ಇನ್ನು ಬರ್ರಿ ಹೋಗೋಣ. ಇನ್ನು ತನ್ವಿ ನೀನು ಕಾರ್ ಹೊಂಟೈತೆ ನೋಡಲ್ಲಿ. ತನ್ವಿ ನಿನ್ನ ಕಾರ್ ಹೊಂಟೈತೆ. ಯಾವ್ದು ಹೇಳು, ಯಾವ್ದು ಹೇಳ? ಯಾವ್ದು ಗೊತ್ತಿಲ್ಲ. ಟೆಸ್ಲಾ. ಲೈಟ್ ಹತ್ತಿದೆ ಆಲ್ರೆಡಿ. ಅರೆ ಮಸ್ತ್ ಐತಿ ಹಿಂಗೆ. ಹೆಂಗಾಗೈತೆ ನೋಡಿ, ಎಲ್ಲ ಫುಲ್ ವೈಟ್ ವೈಟ್. ಎಲ್ಲಿ ಈ ಕಡೆ ಅಷ್ಟೇ ಹಿಂಗೆ ಐತಲ್ಲ, ಅದು ಮ್ಯಾಲೆ ಬಂದು ಬೆನ್ ಫುಲ್ ಇದೆ.
ಕಡೆ ಒಂದು ಹಾಫ್ ಈ ಸೈಡ್ ಹೋಗೋದ್ನಾಗ ಭೀ ಈ ಸೈಡ್ ಇತ್ತಲ್ಲ ಇಷ್ಟ, ಆ ಕಡೆ ಅಷ್ಟಿರಲಿಲ್ಲ. ಇವತ್ತಿನ ವ್ಲಾಗ್ ಇಷ್ಟ. ಹೋಪ್ ನಿಮಗೆಲ್ಲ ಇಷ್ಟ ಆಯ್ತು ಅಂದ್ಕೊಳತ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ಗಳು ಸಿಗ್ತೀನಿ. ಬಾಯ್, ಟೇಕ್ ಕೇರ್.